ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅಖಿಲ್ ರಾವ್. ನಾನು ಪಲ್ಮನಾಲಜಿಸ್ಟ್, ಗಜೇಂದ್ರ ಚೆಸ್ಟ್ ಆ್ಯಂಡ್ ಮೆಟರ್ನಿಟಿ ಸೆಂಟರ್, ಬಳ್ಳಾರಿ. ಇವತ್ತು ನಾವು ಕೆಮ್ಮು ಬಗ್ಗೆ ಮಾತಾಡೋಣ. ಕೆಮ್ಮಲ್ಲಿ 2 ಟೈಪ್ಸ್ ಇರ್ತವೆ. ಒಂದು ಡ್ರೈ ಕಾಫ್, ಒಂದು ವೆಟ್ ಕಾಫ್. ಡ್ರೈ ಕಾಫ್ ಅಂದರೆ ನಿಮ್ಮ ಕೆಮ್ಮಿದಾಗ ಕಫ ಬರಲ್ಲ, ಬರೀ ಹೊನ ಕೆಮ್ಮು. ಅದು ಯಾಕೆ ಬರುತ್ತೆ ಅಂದರೆ ಈ ಅಲರ್ಜಿಸಲ್ಲಿ ಬರುತ್ತೆ, ಮತ್ತು ಏನಾದರೂ ವೈರಲ್ ಇನ್ಫೆಕ್ಷನ್ ಆದರೆ ಬರುತ್ತೆ, ಮತ್ತು ನಿಮ್ಗೆ ಏನಾರ ಆ್ಯಸಿಡಿಟಿ, ಈ ಹೊಟ್ಟೆ ಆ್ಯಸಿಡಿಟಿ ಪ್ರಾಬ್ಲಮ್ ಇದ್ದರೆ ಅವಾಗ ಕೂಡ ನಿಮಗೆ ಈ ಡ್ರೈ ಕಾಫ್ ಅನ್ನೋದು ಬರುತ್ತೆ. ಮತ್ತು ಇನ್ನೊಂದು ಬಂದುಬಿಟ್ಟು ವೆಟ್ ಕಾಫ್ ಅಂತೀವಿ. ವೆಟ್ ಕಾಫ್ ಅಂದರೆ ನಿಮ್ಗೆ ಕೆಮ್ಮಿದಾಗ ಕಫ ಬರೋದು. ಕಫ ಬೆಳ್ಳಕ್ಕಿರ್ಬೋದು, ಹಸಿರು ಬಣ್ಣದಲ್ಲಿರ್ಬೋದು, ಅಥವಾ ಬೇರೆ ಕಲರಲ್ಲಿ ಇರ್ಬೋದು. ಓಕೆ, ಈ ವೆಟ್ ಕಾಫ್ ಯಾಕೆ ಬರುತ್ತೆ? ವೆಟ್ ಕಾಫ್ ಇನ್ಫೆಕ್ಷನ್ಸಲ್ಲಿ ಬರುತ್ತೆ. ಏನಾದರೂ ನಿಮಗೆ ಇನ್ಫೆಕ್ಷನ್ ಇದ್ದರೆ ವೆಟ್ ಕಾಫ್ ಬರುತ್ತೆ.